ನಮಸ್ತೆ. ಸೊ ಜನರಲಿ ನಾವೇನ್ ಮಾಡ್ತೀವಿ, ಪಬ್ಲಿಕ್ ಅಲ್ಲಿ ಇದ್ದಾಗ ಬೇಡವ್ರು ಹೌದಾ? ಬರ್ತಾರಲ್ಲ, ಅವಾಗ ನಾವು ವಿಚಾರ ಮಾಡ್ತೀವಿ ಅವ್ರು ಕರೆಕ್ಟ್ ಅದಕ್ಕೆ ದುಡ್ಡು ಕೊಟ್ರೆ ಕರೆಕ್ಟ್ ಯೂಸ್ ಮಾಡ್ತಾರೋ ಇಲ್ಲ ಅಂತ ಹೇಳಿ ಒಂದು ಕರೆಕ್ಟ್. ಸಮಸ್ಯೆ ಬರ್ತದೆ. ಸೊ ಅದು ಬರಬಾರ್ದು ಅಂತ ಹೇಳಿ ಯಾವಾಗ್ಲೂ ಬೇಡವ್ರು ಇರ್ತಾರಲ್ಲ ಅದರಲ್ಲಿ ಟೂ ಕ್ಯಾಟಗರೀಸ್ ಇರ್ತದೆ. ಜನರಲಿ ಏನ್ ಕ್ಯಾಟಗರೀಸ್ ಅಂತ ಹೇಳಿದ್ರೆ, ಒಂದು ಅತಿ ಅವಶ್ಯಕತೆ ಇದ್ದವನು ಮತ್ತೆ ಇನ್ನೊಂದು ಅತಿ ನಾಚಿಕ್ಗಿಡಿ ಅನ್ಬಹುದು ನಾವು. ಓಕೆ. ಸೊ ಇದರಲ್ಲಿ ನಾವು ಫಿಲ್ಟರ್ ಮಾಡಲಾರ್ದೆ ಏನ್ ಮಾಡ್ತೀವಿ, ಮಿಸ್ ಜಡ್ಜ್ ಮಾಡಿ ಹಸು ಇದ್ದವ್ರಿಗೆ ಕೊಡುದಿಲ್ಲ ಒಮ್ಮೊಮ್ಮೆ, ಇಲ್ಲಂತ ಹೇಳಿದ್ರೆ ಕುಡಿಯೋರ್ಗೆ ನಾವು ದುಡ್ಡು ಕೊಟ್ಟಿರ್ತೀವಿ ಒಮ್ಮೊಮ್ಮೆ. ಸೊ ಇದಾಗಬಾರ್ದು ಅಂತ ಹೇಳಿ ಸಿಸ್ಟಮ್ ತಂದಿರೋದು ಆಕ್ಚುಲಿ. ಈಗ ಏನು ಗೊತ್ತಾ ಸರ್, ಈಗ ಒಂದು ಭಿಕ್ಷುಕರು ಅಥವಾ ದುಡ್ಡು ಕೊಟ್ಬಿಡ್ತೀವಿ ನಾವು ಇಲ್ಲ ಅಂತಲ್ಲ, ಆದರೆ ಇಲ್ಲಿ ನೀವೊಂದು ವರ್ಕ್ ಮಾಡಬೇಕಾಗಿ ಬಂತು ಅಂತ ನಾನು ಹೇಳೋದು. ಕಾರ್ಡ್ ಕೊಟ್ಟರೆ ಆ ಕಾರ್ಡನ್ನು ರಿಸೀವ್ ಮಾಡಲಿಕ್ಕೆ ಒಬ್ಬ ಬೇಕು, ಅಲ್ಲಿ ಅವ್ರಿಗೆ ಹೇಳಬೇಕು, ಅದು ನಿರಂತರ ಪ್ರಕ್ರಿಯೆ. ಹಾಂ, ಇದು ಇದು ನಿಮ್ಮ ಏನು ಡಿಯರ್ ಹುಡ್ ಫೌಂಡೇಶನ್ ಹೆಂಗೆ ಕೆಲಸ ಮಾಡುತ್ತೆ? ಇದೆಲ್ಲ ಆಲ್ಮೋಸ್ಟ್ ಎಲ್ಲ ನಾವು ಮಾಡಿಟ್ಟಿದ್ದೀವಿ, ರೆಡಿ ಮಾಡಿ ಸಿಸ್ಟಮ್ ಕೊಟ್ಟಿದ್ದೀವಿ ಮುಂದ್ಗಡೆ ಪಬ್ಲಿಕ್ಕಿಗೆ. ಪಬ್ಲಿಕ್ ಅದೆಲ್ಲ ವಿಚಾರ ಮಾಡೋದು ಬೇಕಾಗಿಲ್ಲ ಸರ್. ಪಬ್ಲಿಕ್ ಅದು ಕಾರ್ಡ್ ತಗೊಂಡು ಕೊಟ್ಟು ಬಿಟ್ರೆ ಸಾಕು, ಎಲ್ಲಿಂದ ತಗೊಳ್ಬೇಕಂತ ಹೇಳಿ ಒಂದು ಕ್ವಶನ್ ಬರುತ್ತೆ. ಒಂದಂತೂ ಮೊದಲೇ ನಮ್ಗೆ ಡಿಯರ್ವುಡ್ ಫೌಂಡೇಶನ್ ವೆಬ್ಸೈಟ್ ಹೋಗಿ www.drwood.org ದಲ್ಲಿ ಹೋಗಿ ನಾವು ಬುಕ್ ಮಾಡಿ ಇಟ್ಕೊಳ್ಬಹುದು ಕಾರ್ಡ್ ತನ್ನ ಜೊತೆಗೆ. ಇಲ್ಲ ಅಕಸ್ಮಾತ್ ಯಾರಾದ್ರು ಬೆಟ್ ಆದ್ರೂ ಬೇಡವ್ರು ಬಂದ ಕೂಡ್ಲೆ, ನಿಯರೆಸ್ಟ್ ಯಾವ್ದು ಕ್ಯಾಂಟೀನ್ ಆಗ್ಲಿ, ಯಾವ್ದು ಕ್ಯಾಂಟೀನ್, ಯಾವ್ದು ದೊಡ್ಡ ಹೋಟೆಲ್, ಅಲ್ಲಿ ಎಲ್ಲ ಕಡೆ ಕಾರ್ಡ್ ಸಿಗುತ್ತೆ, ನಾವು ಇಟ್ಟಿದ್ದೀವಿ ಅಲ್ಲಿ ಎಲ್ಲ ಕಡೆ. ಸೊ ಅಲ್ಲಿಂದ ತಗೊಂಡು ಇಮಿಡಿಯೇಟ್ ಆಗಿ ಕೊಡಬಹುದು ಅವ್ರಿಗೆ. ಈಗ ಅದು ಒಂದು ಪ್ಲೀಸ್ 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 ಕಂಟಿನ್ಯೂ ಸರ್, ಕಂಟಿನ್ಯೂ ಸರ್. ಸೊ ಅದ್ ಹೋಗಿ ಕಾರ್ಡ್ ನಾವು ಕೊಟ್ಟಿದ ಮೇಲೆ ಅವರು ಅವ್ರು ಏನ್ ಹೋಗ್ತಾರೆ, ಅಲ್ಲಿ ಹೋಗಿ ತಗೊಂಡಿದ್ದವರು ಕಾರ್ಡ್ ಅಲ್ಲಿ ಹೋಟ್ಲಿಗೆ ಕೊಡ್ತಾರೆ, ಅವ್ರಿಗೆ ಊಟ ಸಿಕ್ಬಿಡುತ್ತೆ ಅಲ್ಲಿ. ಅದ್ರ ಟೈಅಪ್ಸ್ ಎಲ್ಲ ನಾವು ಮಾಡಿಟ್ಟಿದೀವಿ, ಎಲ್ಲ ಕೆಲಸ ನಾವು ಮಾಡಿಟ್ಟಿದೀವಿ. ರಿಯಲಿ ರಿಯಲಿ ಭಾಳ ಅದ್ಭುತವಾದಂಥ ಕೆಲಸ. ನಿಮ್ಮ ನಂಬರ್ ಕೂಡ ಇವತ್ತು ಕೊಟ್ಟಿದ್ದೀನಿ. ಮತ್ತೊಂದೇನು ಗೊತ್ತಾ, ಈಗ ಈ ಪುಟ್ಟ ಮಕ್ಕಳ ಈ ಮಕ್ಕಳ ದಂಧೆ ಎಲ್ಲ ಇರುತ್ತಲ್ಲ, ಭಿಕ್ಷುಕ ಮಕ್ಕಳನ್ನು ಸಣ್ಣ ಈ ತಾಯಂದಿರು ಮಕ್ಕಳನ್ನು ಹಿಂಗೆ ಮಲಗಿಸ್ಕೊಂಡು ಅದೇ ಏನೋ ಏನು ಹಾಕಿರ್ತಾರೆ ಗೊತ್ತಿಲ್ಲ, ಮಲಗೆ ಇರ್ತವೆ. ಅವರಿಗೆ ಈ ಕಾರ್ಡ್ ಕೊಟ್ಟರೆ ಒಂದು ವೇಳೆ ಅವರ ಉದ್ದೇಶ ದುಡ್ಡು ಮಾಡೋದಾಗಿದ್ದರೆ ಅವ್ರು ಸಿಕ್ಕಾಕೊಂಡ್ಬಿಡ್ತಾರೆ ಅಂತ. ಹಾಗೇನೆ ಆರ್ ಬಿ ಮಾಲಿ ಅವರೇ, ಈಗ ನೀವು ಈ ಕಾರ್ಡ್ ಕೊಡ್ಲಿಕ್ಕೆ ಹೋದಾಗ ಯಾರು ನಮ್ಗೆ ಕಾರ್ಡ್ ಬೇಡ ದುಡ್ಡು ಕೊಡಿ ಅಂತ ಹೇಳಿದಂಥ ಪ್ರಸಂಗ ಯಾವತ್ತಾದ್ರೂ ನಡೆದಿದೆಯಾ ಸರ್? ನಡೆದಿದೆ ಬಹಳ ಜನ, ಬಹಳ ಕಡೆ ಆಗುತ್ತೆ. ಅಂತದ್ರಲ್ಲಿ ನಾವು ಖುಷಿ ಫೀಲ್ ಮಾಡ್ತೀವಿ, ಕಾರ್ಡ್ ಬೇಡ ದುಡ್ಡೇ ಬೇಕಂತ ಹೇಳಿದಾಗ ನಮ್ಗೆ ಗುರ್ತಾಗುತ್ತೆ ಅವ್ನು ಮಿಸ್ ಯೂಸ್ ಮಾಡ್ಲಿಕ್ಕೆ ಕೇಳ್ತಾ ಇದಾರೆ ಅಂತೇಳಿ. ಅದು ಫಿಲ್ಟರ್ ಆಗ್ಬಿಡುತ್ತೆ, ಆ ಮನುಷ್ಯರಿಗೆ ನಾವು ಎಂಟರ್ಟೈನ್ ಮಾಡೋದು ಬೇಕಾಗಿಲ್ಲ. ಓಕೆ ಓಕೆ. ಇದನ್ನು ದೊಡ್ಡ ಮಟ್ಟದಲ್ಲಿ ಒಂದು ವೇಳೆ ಸರ್ಕಾರ ಕೂಡ, ಯಾಕಂದರೆ ಸರ್ಕಾರ ತುಂಬ ಕೋಟಿಗಟ್ಟಲೆ ಖರ್ಚು ಮಾಡುತ್ತೆ ಭಿಕ್ಷುಕರಿಗಾಗಿ, ನಿಮ್ಗೆ ಗೊತ್ತಿರ್ಬೋದು ಮಾಲಿ ಅವರೇ. ಒಂದು ವೇಳೆ ನಿಮ್ಮನ್ನು ಕರೆದು ಇದನ್ನು ಇಡೀ ರಾಜ್ಯಾದ್ಯಂತ ಮಾಡುವಂಥ ಐಡಿಯಾಗಳು ಏನಾದರೂ ಬಂತು ಅಂತಂದರೆ, ಯಾಕೆಂತಂದರೆ ಒಂದು ವೇಳೆ ಯಾವುದೇ ಮಂತ್ರಿ ಇದಕ್ಕೆ ಸಂಬಂಧಪಟ್ಟ ಮಂತ್ರಿ ಬಂದರೆ ನಾನು ನಿಮ್ಮನ್ನು ಅವತ್ತು ಕೂಡ ಮಾತಾಡಿಸ್ತೇನೆ. ಯಾಕಂದರೆ ತುಂಬ ಅದ್ಭುತವಾಗಿದೆ. ಯಾಕೆಂದರೆ ಸಿ ಕೆಲವರಿಗೆ ಅನ್ನದ ಅಗತ್ಯನೇ ಬಹಳ ಇರುತ್ತೆ, ಅನ್ನ ಔಷಧಿ, ಅನ್ನ ಅಂತೂ ಸಿಕ್ಬಿಡತ್ತೆ, ತಿಂಡಿ ಅಂತೂ ಸಿಕ್ಬಿಡತ್ತೆ. ಇದರಲ್ಲೇ ಒಂದು 70% ಭಿಕ್ಷುಕರ ಏನು ಅಗತ್ಯತೆ ಇರುತ್ತೆ ಆಗೋಗ್ಬಿಡತ್ತೆ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಆಲೋಚನೆ ಮಾಡಿದ್ದೀರಾ? ಒಂದು ವೇಳೆ ರಾಜ್ಯ ಮಟ್ಟದಲ್ಲಿ ಇದನ್ನು ಮಾಡಬೇಕು ಅಂತ ಒಂದು ಸಂದರ್ಭ ಬಂದು ಇಟ್ಕೊಳ್ಳಿ, ನಿಮ್ಮ ಟೀಮ್ಗೆ ಮಾಲಿ ಅವರಿಗೆ ಏನು ಮಾಡ್ತೀರಿ? ಆರ್ ಯು ರೆಡಿ? ಎಕ್ಸೆಪ್ಟ್ ಮಾಡ್ಬೇಕು, ಎಕ್ಸೆಪ್ಟ್ ಮಾಡ್ಬೇಕು ಸರ್. ನಾವು ವೆಲ್ಕಮ್ ಮಾಡ್ತೀವಿ ಅಂತ ಆಪ್ಷನ್ ಬಂದ್ರೆ, ಅಂತದ್ದು ಏನಾರ ಆಫರ್ ಬಂದ್ರೆ, ಯಾಕಂದ್ರೆ ಆಲ್ರೆಡಿ ಗೌರ್ಮೆಂಟ್ ಬಹಳ ಇವ್ರ ಬಗ್ಗೆ ವಿಚಾರ ಮಾಡ್ತದೆ, ಇಲ್ಲಂತಿಲ್ಲ. ಅವ್ರ ಸಲುವಾಗೇನೆ ಮಾಡಿದೆ, ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದೆ, ಅಲ್ಲಿ 10 ರೂಪಾಯಿದಲ್ಲಿ ಊಟ ಸಿಗುತ್ತೆ ಅವ್ರಿಗೆ ಹೊಟ್ಟೆ ತುಂಬಾ. ಸೊ ಆದ್ರೂ ಅಲ್ಲೂ ಬೇಕಂತ ಹೇಳಿದ್ರೆ ಒಂದು 10 ರೂಪಾಯಿ ಕಾರ್ಡ್ ಆರ ತಗೊಂಡು ಹೋಗ್ಬೇಕಲ್ಲ ಅವರು. ಓಕೆ. ಈಗ ಈಗ ಮಾರಿ ಅವರು, ಈಗ ಈ ಈ ಕಾರ್ಯಕ್ರಮ ನೋಡಿದಾಗ ಬೇರೆ ಜಿಲ್ಲೆ, ಯಾಕಂದ್ರೆ ತುಂಬ ಈ ರೀತಿ ಕೆಲಸ ಮಾಡೋರು ಇರ್ತಾರೆ, ಅವರಿಗೆ ಒಂದು ಐಡಿಯಾ ಸಿಕ್ಕಿರೋದಿಲ್ಲ. ಒಂದು ವೇಳೆ ನಿಮ್ಮನ್ನು ಯಾವುದು ಬಳ್ಳಾರಿಯವರು ಯಾರೋ ಒಂದು ಟೀಮ್ ಅವ್ರು ಕರೆದ್ರು, ಅಥವಾ ಉಡುಪಿಯ ಯಾವುದೋ ಟೀಮ್ ಕರೆಯಿತು, ಅಥವಾ ದಾವಣಗೆರೆ ಮೈಸೂರು ಯಾರೋ ಟೀಮನ್ನು ಕರೆದು ನಮಗೂ ಒಂದು ಐಡಿಯಾ ಹಿಂಗೆ ಮಾಡ್ಕೊಡಿ ಅಂತಂದರೆ ಹೆಂಗೆ ಮಾಡ್ಬೋದು? ಮಾಡಬಹುದು, ಆದ್ರೆ ಅದಕ್ಕೆ ಸ್ವಲ್ಪ ನಾವ್ ಏನ್ ವೇಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈಗ ತಾವ್ ಹೇಳಿದ್ರಲ್ಲ ಗವರ್ಮೆಂಟ್ ಜೊತೆಗೆ ಆಗಿ ನಾವು ಇಲ್ಲ ಇಂಥದ್ ಕೆಲಸ ಮಾಡಬಹುದಿದ್ರೆ ಅದು ಈಸಿಲಿ ಸ್ಪ್ರೆಡ್ ಆಗುತ್ತೆ. ಈಗ ಆಲ್ಮೋಸ್ಟ್ ಬೆಳಗಾವಿ ಈಗ ನಡೀತಾ ಇದೆ, ಹೋಪ್ಫುಲಿ ಕಮಿಂಗ್ ಮಂತ್ ಅಲ್ಲಿ ನಾವು ಕಂಪ್ಲೀಟ್ ಕರ್ನಾಟಕ ಅಟ್ ಟೈಮ್ ಸ್ಟ್ರೆಚ್ ಮಾಡಬಹುದು ಒನ್ಸ್ ವಿ ಕಮ್ ಅಪ್ ವಿತ್ ದಿ ಗವರ್ಮೆಂಟ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.